ನಮಸ್ಕಾರ, ನನ್ನ ಹೆಸರು ವಾಜಿದ್ ಖಾನ್, ಮೈಸೂರಿಂದ ಮಾತಾಡ್ತಾ ಇರೋದು. ನಿಮ್ಮ ಫೋನ್ ಮಾಡಿದ್ರೆ ಫೋನ್ ತೆಗ್ದಿಲ್ಲ. ನಿಮ್ಮ ಜೊತೆ ಮಾತಾಡಬೇಕಂತ ನನ್ನ ಆಸೆ. ದಯವಿಟ್ಟು ನನ್ನ ಆಸೆ ಪೂರೈಸಿ. ಯಾರೋ ನೀನು, ಏನು ಕೆಲಸ ಮಾಡ್ತೀಯ? ನಮಸ್ತೆ, ನನ್ನ ಹೆಸರು ವಾಜಿದ್ ಖಾನ್ ಅಂತ. ನಾನು ಮೈಸೂರಲ್ಲಿ ವಾಸಿಯಾಗಿದ್ದೀನಿ. ನಾನು ಕಾರ್ ಗ್ಯಾರೇಜಲ್ಲಿ ಕೆಲಸ ಮಾಡ್ತಿರೋದು. ಡೋರ್ ಸೆಟ್ಟಿಂಗು, ಟಿಂಕರಿಂಗ್, ಪೇಂಟಿಂಗ್ ಎಲ್ಲ ತಗೊಂಡು ಕಾರ್ ಗ್ಯಾರೇಜಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ವಂತ ನಾನು ಮೈಸೂರು ನಗರದಲ್ಲಿ ಎಲ್ಲೋ ಜೆ ಪಿ ನಗರ ಹತ್ರ ಒಂದು ಗ್ಯಾರೇಜ್ ಇಟ್ಟಿದ್ದೀನಿ. ನಮ್ಮ ಅಣ್ಣ ಬಂದು ಶಿವಮೊಗ್ಗದಲ್ಲಿ ಇರೋದು. ಅವರು ಆನೆ ಕೆಲಸ ಮಾಡ್ತಾಯಿದ್ರು, ಅವ್ರು ತೀರೋಗಿದ್ದಾರೆ. ಹಾಗಾಗಿ ಅವರು ನಾನು ಅಲ್ಲ ಆಗಾಗ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ಈಗ ನಮ್ಮ ಅಣ್ಣನಿಗೆ ಗಂಡು ಮಕ್ಕಳು 3 ಜನ, ಅವರು ಇಬ್ಬರು ಆನೆ ಕೆಲಸ ಮಾಡ್ತಿದ್ದಾರೆ. ಆಗ ನಾನು ಫ್ರೀ ಟೈಮ್ ಸಿಕ್ಕ ಟೈಮಲ್ಲಿ ನಾನು ಹೋಗಿ ಅಲ್ಲಿ ನೋಡಿಕೊಂಡು ನಮ್ಮ ಅಣ್ಣಂದು ಗೌರಿ ನೋಡಿಕೊಂಡು ಬರ್ತೀನಿ. ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲ ಆನೆ ಕೆಲಸ ಮಾಡೋರು. ನಮ್ಮ ತಂದೆನೂ ಆನೆ ಕೆಲಸ ಮಾಡ್ತಾಯಿದ್ರು, ಅಂಬಾರಿ ಹೊತ್ಕೊಂಡು ಇದು ಮಾಡ್ತಾಯಿದ್ರು ಆನೆಯಲ್ಲಿ. ಅವ್ರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಶಿವಮೊಗ್ಗ ಹೋದರು. ಅವ್ರ ಲೋಕಲ್ಲು ನಮ್ಮ ತಂದೆ ಅಗ್ರಹಾರದವರು, ಮೈಸೂರವರು. ನಮ್ಮ ತಾಯಿ ಮಂಡಿ ಮೋಲ್ ಅವರು, ಮೈಸೂರವರೇ. ಟ್ರಾನ್ಸ್ಫರ್ ಆಗಿ ಹಾಗಾಗಿ ಅವ್ರು ಹೋಗಿದ್ರು ಅಲ್ಲಿಗೆ. ಅಲ್ಲಿಂದ ಅವ್ರು ತೀರೋ ಹೋದ್ಮೇಲೆ ನಾವು ವಾಪಸ್ ಮೈಸೂರಿಗೆ ಬಂದು ನಾನು ಮೈಸೂರಲ್ಲಿ ಗ್ಯಾರೇಜ್ ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ನನಗೆ ತುಂಬ ಇಷ್ಟ ಆಯಿತು. ಜೊತೆ ಮಾತಾಡವ ಅಂತ ನಾನು ಯಾವಾಗ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅದು ಹೇಳಿದ್ರೆ ನಾನು ಆಗ ಟೈಮಲ್ಲಿ ನಾನು ಕಾಲ್ ಮಾಡಿ ನಿಮ್ಮ ಜೊತೆ ಮಾತಾಡಬೇಕಂತ ಆಸೆ ಇದೆ. ಆ ಥರ ಅದಕ್ಕೆ ನಾನು ಇದು ವಾಟ್ಸಪ್ಪಲ್ಲಿ ಇದು ಹಾಕಿದೆ. ಏನಾರು ನಾನು ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ. ವಾಸಿದ್ದ ತುಂಬ ಖುಷಿ ಆಯಿತು. ಅಹೋರಾತ್ರನಿಗೆ ಪ್ರಿಯವಾದ ಆನೆ ಕೆಲಸ ಮಾಡೋ ಸಂಸಾರ ನಿಂದು. ಗ್ಯಾರೇಜ್ ಕೂಡ ತುಂಬ ಪವಿತ್ರ, ನೀನು ತುಂಬ ಉನ್ನತಿಗೆ ಹೋಗ್ತೀಯ, ತುಂಬ ಎತ್ತರಕ್ಕೆ ಹೋಗ್ತೀಯ ಬಂಗಾರು. ಈ ಸರಿ ಮೈಸೂರಿಗೆ ಬಂದಾಗ ಫೋನ್ ಯಾಕೆ, ಡೈರೆಕ್ಟಾಗಿ ನಿನ್ನ ಭೇಟಿಯೇ ಮಾಡ್ತೀನಿ. ನಾವಿಬ್ಬರು ಹೋಗ್ಬಿಟ್ಟು ಆನೆಗಳನ್ನು ನೋಡ್ಕೊಂಬರೋಣ. ಅಹೋರಾತ್ರನಿಗೆ ಒಂದು ತುಂಬ ಇಷ್ಟವಾದ ವಿಚಾರ ಅಂದರೆ ಆನೆ ಮರಿ ಜೊತೆ ಆಡೋದು. ನಿನ್ನ ದೆಸೆಯಿಂದ ಇವನಿಗೆ ಆ ಭಾಗ್ಯ ಲಭಿಸುತ್ತಾ ಇಲ್ವೋ ನೋಡೋಣ. ಆನೆ ಮರಿ ಜೊತೆ ಆಟ ಆಡಬೇಕು ಅನ್ನೋ ಆಸೆ ಇದೆ ಸ್ವಲ್ಪ ಹೊತ್ತು ಮನಸಾರೆ. ಒಂದು ವಿಚಾರನೆ ನೀನು ಫೋನ್ ಮಾಡೋಂಗೆ ಮಾಡಿರಬೇಕು. ಸರಿ ಮೈಸೂರಿಗೆ ಬಂದಾಗ ನಿನ್ನ ಭೇಟಿ ಮಾಡ್ತೀನಿ ಬಂಗಾರ. ನಿನ್ನ ಕನ್ನಡ ಎಷ್ಟು ಚೆನ್ನಾಗಿದೆ, ನಿನ್ನ ವಂಶ ಆನೆಗಳ ಸೇವೆ ಮಾಡಿದೆ ಅಂದರೆ ಎಷ್ಟು ಪುಣ್ಯವಂತರು ನೀವೆಲ್ಲ. ನಿಮ್ಮ ತಂದೆ ತಾತಂದ್ರಿಗೆಲ್ಲ ಅಹೋರಾತ್ರನ ನಮನಗಳು, ಧನ್ಯವಾದ. ಅಹೋರಾತ್ರ. ನಮಸ್ತೆ ಪತಿ. ನಾವು ಮೈಸೂರಲ್ಲಿ ನಾನು ಕೆಲಸ ಮಾಡ್ತಿರೋದು ಆಗ 86 ನಮ್ಮ ಮನೇಲಿ ತುಂಬ ಕಷ್ಟಗಳಿತ್ತು. ನಮ್ಮ ಅಣ್ಣನು ಹಾಗೂ ನಮ್ಮ ತಂದೆ ತೀರೋಗ ಮೇಲೆ ನಾವೆಲ್ಲ ವಾಪಸ್ ಬಂದು ಮೈಸೂರಿಗೆ ಒಂದು ಗುಡಿಸಲು ಹಾಕ್ಕೊಂಡು ಯಾವುದೋ ಒಂದು ಏರಿಯಾದಲ್ಲಿ. ಆಗ ನಮ್ಮ ರಿಟೈರ್ಮೆಂಟ್ ಆದ ನಮ್ಮ ತಂದೆ ತೀರೋಗ ಮೇಲೆ ಕಾಸು ಬಂದಿರೋದು ನಮಗೆ ಆಗ 11,000 ಚಿಲ್ಲರೆ ಅನ್ನೋ ದುಡ್ಡು ಬಂತು. ಹಾಗಾಗಿ ಆ ದುಡ್ಡಲ್ಲಿ ನಾವು ಕಷ್ಟಪಟ್ಟು ನಮ್ಮ ಇಬ್ಬರು ಅಕ್ಕ, ನಮ್ಮ ಅಣ್ಣ, ನಾನು, ನಮ್ಮಮ್ಮ 5 ಜನ ನಾವು ತುಂಬ ಕಷ್ಟಪಟ್ಟು ಮಾಡಿದ್ವು. ಹಾಗಾಗಿ ನಮ್ಮ ಅಣ್ಣ ಲವ್ ಮ್ಯಾರೇಜ್ ಆಗಿ ಊರು ಹೋದವರು. ಆ ಊರಲ್ಲಿ ನಮ್ಮ ಅಣ್ಣನಿಗೆ ಆವಾಗಿಂದ ಆಸೆ ನಮ್ಮ ತಂದೆದು ಕೆಲಸ ಮಾಡಬೇಕು, ತಂದೆ ಕೆಲಸ ಮಾಡಬೇಕಂತ ಆನೆದು. ಹಾಗಾಗಿ ಅವ್ರು ಹೊಂಟಾದರು. ನಮ್ಮ ಮನೇಲಿ ತುಂಬ ಕಷ್ಟ ಆಯ್ತಲ್ಲ, ನಾನು ಗ್ಯಾರೇಜ್ ಸೇರಿಕೊಂಡೆ. 2ನೇ ಕ್ಲಾಸು ಓದ್ಕೊಂಡು ನಾನು 3ನೇ ಕ್ಲಾಸು ಓದೋ ಟೈಮಲ್ಲೇ ಹೊಟ್ಬಿಟ್ಟೆ ಮನೆಗೆ, ಮನೆಯಿಂದ ಗ್ಯಾರೇಜ್ಗೆ. ಕಷ್ಟ ಆಯ್ತಲ್ಲ ಮನೇಲಿ, 2-3 ರೂಪಾಯಿ ಸಂಪಾದನೆ ಮಾಡಿಕೊಂಡು 1-5,000 ರೂಪಾಯಿ ಸಂಪಾದನೆ ಮಾಡ್ಕೊಬರೋನು. ಅದರಲ್ಲೇ ಜೀವನ ನಡೀತಾ ಇದ್ದೀನಿ. 2 ಅಕ್ಕ ಮದುವೆ ಮಾಡಿಸ್ತು ನಮ್ಮಮ್ಮನೇ. ಆಗ ನಮ್ಮಮ್ಮನಿಗೆ ಒಂದು 350-450 ರೂಪಾಯಿನೂ ಪಿಂಚಿನ್ ಬರ್ತಾಯಿತ್ತು. ಅದರಲ್ಲಿ ನಾವು ಜೀವನ ಕಳ್ಕೊಂಡು ಹೆಂಗೋ ಇತ್ತು. ಹಾಗಾಗಿ ನಾನು ತುಂಬ ಕಷ್ಟಪಟ್ಕೊಂಡು ಗ್ಯಾರೇಜಲ್ಲಿ ಸೇರಿಕೊಂಡು ಕೆಲಸ ಮಾಡಿಕೊಂಡು ಈಗಲೂ ಕೂಡ ನಾವು ಕಷ್ಟಪಡ್ತಾರದೇ ಕೆಲಸ ಮಾಡ್ತಾಯಿದ್ದೀನಿ. ದೇವ್ರ ದಯೆಯಿಂದ ಈಗ ಚೆನ್ನಾಗಿದ್ದೀನಿ. 4 ಜನ ಬಂದರೆ ಊಟ ಹಾಕ್ಬೋದು, ಆ ಲೆವೆಲಲ್ಲಿ ಇದ್ದೀನಿ. ಆ ದೇವ್ರ ಕೊಟ್ಟವನ್ನೇ. ಹಾಗೆ ನಮ್ಮ ಅಣ್ಣ ಹೋಗಿ 3 ಮಕ್ಕಳಾದ್ಮೇಲೆ ನಾವು ಆಗ ಹೋಯ್ತಾಯಿದ್ರು, ಹೋಗಿ ನೋಡ್ತಾಯಿದ್ರು. ನನಗೆ ಒಂಥರ ಆಸೆ ಇತ್ತು ನಮ್ಮ ತಾತ ಮುತ್ತಾತ ನಮ್ಮ ತಂದೆನ ಆನೆ ಕೆಲಸ ಇದು ಅಂಬಾರಿ ಆನೆನೆ. ಆ ಆನೆ ಹೆಸರು ರಾಜೇಂದ್ರ ಅಂತ. ಗಂಧದ ಗುಡಿ ಪಿಕ್ಚರಲ್ಲಿ ಆನೆ ಕೆಲಸ ಮಾಡಿದ್ದೆ. ನಮ್ಮ ತಂದೆನೂ ಕೂಡ ಅದರಲ್ಲಿ ಅದೆಲ್ಲ ಕಲಿಸಿರೋದು, ರಾಜ್ಕುಮಾರ್ ಜೊತೆ ಕೂರಿಸ್ಕೊಂಡು ಹಾಡಾಡೋದು ಅವೆಲ್ಲ ಟ್ರೈನ್ ಮಾಡಿದ ನಮ್ಮ ತಂದೆನೆ. ಹಾಗಾಗಿ ನನ್ನ ತಂದೆಗೆ ನೋಡಿಲ್ಲ 3 ವರ್ಷ ಮಗು.
ಅಲ್ಲೇ ನಾನು ನಾನು ಡಿಲಿವರಿ ಆದ ತಕ್ಷಣ 3 ವರ್ಷ ಇದ್ದೆ ನಾನು ಅಲ್ಲಿ. ಹಾಗಾಗಿ ನಮ್ಮ ತಂದೆ ತೀರಾದ್ರು ಅಲ್ಲಿ. ಚಿಕ್ಕ ಪಾಪುನ ಎತ್ಕೊಂಡು ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅಕ್ಕ ಇಬ್ಬರು ವಾಪಸ್ ಬಂದ್ಬಿಟ್ಟು ಇಲ್ಲಿಗೆ ಮೈಸೂರಿಗೆ. ನಮ್ಮ ಅಣ್ಣನ ಏನೋ ಆಸೆ ಇತ್ತು, ನಾನು ಹೋಗಿ ಅಲ್ಲಿ ಕೆಲಸ ಮಾಡಲೇಬೇಕು, ನಮ್ಮ ತಂದೆ ಹೆಸರು ಇನ್ನೂ ಬೆಳೆಸ್ಬೇಕು ಅಂದ್ಬಿಟ್ಟು ಅಲ್ಲಿ ಹೋಗಿ ಇದ್ದರು. ಹಾಗಾಗಿ ಅವ್ರಿಗೆ 3 ಮಕ್ಕಳು, ಗಂಡು ಮಕ್ಕಳು. ಈಗ ಇತ್ತೀಚೆಗೆ ಒಂದು ಕಾಲು ವರ್ಷ ಏನಿದು ತೀರೋಗಿ ಅವರು, ಹೋದ ವರ್ಷ ನಾವು ತಿಥಿ ಮಾಡೋ ಬಂದು. ನಮ್ಮ ಅಣ್ಣನಿಗೆ ಅಂದರೆ ನನಗೆ ಭಾಳ ಪ್ರಾಣ, ಅಲ್ಲಿ ಹೋಗಿ ನಾನು ನೋಡ್ಕೊಬತ್ತೀನಿ ನಮ್ಮ ಮಕ್ಕಳು ಹೆಂಗೆ ಏನು ಮಾಡ್ತಾವ್ರೆ ಅದೆಲ್ಲ, ನಾನು ನಮ್ಮಮ್ಮ ನಮ್ಮ ಮಿಸ್ಸಸ್ ಎಲ್ಲ ಹೋಗಿ ನೋಡ್ಕೊ. ಆಗಾಗ ಬರ್ತೀವಿ ಅಂದರೆ 6 ತಿಂಗಳು, ಒಂದು 8 ತಿಂಗಳಿಗೆ ಹೋಗ್ತೀವಿ. ಅಲ್ಲೇ ಇರೋದು ಆನೆ, ಮೈಸೂರಲ್ಲಿ ಇಲ್ಲ. ನಾನು ಆನೆಗಳದ್ದು ಕೆಲವು ಫೋಟೋ ಹಾಕ್ತೀನಿ ನೋಡಿ. ನನಗೆ ಅದು ಆನೆ ಕೆಲಸ ಏನೂ ಸೆಟ್ಟಾಗಿಲ್ಲ, ಅವ್ರು ಸೆಟ್ಟಾಗಿದ್ದು. ನೀವು ಇಷ್ಟು ಚೆನ್ನಾಗಿ ಮಾತಾಡ್ತೀರ ಅಂತ ನನಗೆ ನಾನು ಅಂದ್ಕೊಂಡಿದ್ದಿಲ್ಲ. ನೀವು ನಾನು ಎದಿರ್ಕೊಂಡು ನಿಮ್ಮ ಮೆಸೇಜ್ ಮಾಡಿದ್ದು, ನೀವು ಹೋಗೋ ಯಾರೋ ನೀನು ಹಂಗೆ ಹಿಂಗೆ ಅಂತೀರ ಅಂದ್ಬಿಟ್ಟು. ಆದರೆ ಕೂಡ ನೀವು ಮನ್ಸು ಮಾತ್ರ ಒಳ್ಳೆ ಮನಸ್ಸು, ಗ್ರೇಟ್. ನಾನೆಲ್ಲ ಬೆಳೆದಿರೋದು ಆ ಕಡೆ ಎಲ್ಲ ಅಗ್ರಹ ಕುದಿಯವ್ರ ಮಠ ಪಕ್ಕದಲ್ಲೇ ನಾನು ಕೆಲಸ ಮಾಡ್ಕೊಂಡಿದ್ದೆ. ಹಾಗಾಗಿ ನನ್ನ ಕನ್ನಡ ಅಲ್ಪ ಸ್ವಲ್ಪ ಬರುತ್ತೆ, ಮಾಡ್ಕೊಂಡಿದ್ದೀನಿ. ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡಿದೆ, 4-5 ವರ್ಷ ಮಾಡಿದ್ದೀನಿ. ಕಾವೇರಿ ವಾರ್ಡಲ್ಲಿ ನನಗೆ ಒಂದು 8-9 ಕೇಸ್ ಹಾಕ್ಬಿಟ್ರು ಕಾವೇರಿ ವಾರ್ಡ್ ಮೇಲೆ. ಒಂದು 5 ವರ್ಷ ಕೆಲಸ ಮಾಡಿದ್ಮೇಲೆ ನಾನು ಕೇಸ್ ಹಾಕ್ಮೇಲೆ ಈಗ ನಾನು ಒಯ್ತಾ ಇಲ್ಲ ಹೋರಾಟಕ್ಕೆ, ಕೇಸ್ ಇನ್ನೂ ನಡೀತಾ ಇದೆ, ಕೇಸ್ಗೆ ಒಯ್ತೀನಿ ಬರ್ತೀನಿ. ಹಾಗಾಗಿ ನಾನು ಏರಿಯಾದಲ್ಲಿ ಎಲ್ಲ ಸಮಸ್ಯೆ ಮಾಡಿಕೊಂಡು ನನ್ನ ಗ್ಯಾರೇಜಲ್ಲಿ ಕೆಲಸ ಮಾಡಿಕೊಂಡು ಇದ್ದೀನಿ ಸರ್. ಬುದ್ಧಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಾನೇನೋ ನಿಮ್ಮ ನೋವಿಸಿದ್ರೆ, ನಿಮ್ಮ ತೊಂದರೆ ಕೊಟ್ಟಿದ್ರೆ ದಯವಿಟ್ಟು ಸಮಸಿ ಬನ್ನಿ, ಶಿವಮೊಗ್ಗ ಒಂದು ದಿವಸ ಹೋಗವ, ಆರಾಮಾಗಿ ಇದ್ಬಿಟ್ಟು ಬರವ. ನೀನು ಅಂದರೆ ಈ ವಿಡಿಯೋ ಮತ್ತು ನೀನು ಹಾಕೋ ಫೋಟೋಗಳು ಆನೆದು, ಮತ್ತು ಈ ನಮ್ಮಿಬ್ಬರ ಸಂಭಾಷಣೆ ಫೇಸ್ಬುಕ್ಕಲ್ಲಿ ಹಾಕ್ತೀನೋ ಕತ್ತೆ? ಆರಾಮಾಗಿ ಹಾಕಿ ಫೇಸ್ಬುಕ್ಕಲ್ಲಿ, ಪರವಾಗಿಲ್ಲ. ಬುದ್ಧಿ ನಮಸ್ತೆ, ಬುದ್ಧಿ ಬುದ್ಧಿ ನಮಸ್ತೆ. ಫೋಟೋ ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ ಹಾಕಿ, ತೊಂದರೆ ಇಲ್ಲ. ಫೇಸ್ಬುಕ್ಕಲ್ಲಿ ಹಾಕಿ, ಖುಷಿ. ನೀವು ಇಷ್ಟೆಲ್ಲ ಕೇಳ್ಕೊಂಡ್ರಲ್ಲ, ನನಗೆ ತುಂಬ ಖುಷಿ ಆಯಿತು. ನಾನು, ನಮ್ಮಮ್ಮ, ನನ್ನ ಮಿಸ್ಸಸ್ಸು, ಹುಡುಗಿ ಇರೋದು, ನಮ್ಮಮ್ಮಗೆ ನಾವು ವಯಸ್ಸಾಗಿದೆ ಸ್ವಲ್ಪ, ಅದೇ ಕೂಡ ನಮ್ಮ ಜೊತೆ ಚೆನ್ನಾಗವ್ರೆ. ನಮ್ಮಮ್ಮ ಇಲ್ಲ ಅಂದರೆ ನನಗೆ ಒಂಥರ ಬೇಜಾರಾಗುತ್ತೆ. ನಮ್ಮಮ್ಮ ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರಬೇಕಂತ ನಮ್ಮ ಆಸೆ. ಅವ್ರು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅವರು. ಹಾಗಾಗಿ ನನಗೆ 2 ಹೆಣ್ಮಕ್ಳು, 1 ಗಂಡು ಮಗ, ಸೆಕೆಂಡ್ ಪಿ ಯು ಮಾಡ್ತಾವನೆ, ಚೆನ್ನಾಗಿ ಓದ್ತಾನೆ ಪರವಾಗಿಲ್ಲ. ಒಬ್ಬಳು SLC ಮಾಡಿ ಮನೇಲಿ, ಅವಳೆ ಜಾಸ್ತಿ ಓದಿಸೋಕೆ ಬಿಡಲಿಲ್ಲ, ಈ ವಾತಾವರಣ ಸರಿ ಇಲ್ಲ ಅಂದ್ಬಿಟ್ಟು ಬೇಡ ಅಂತ ನಾವು ಸ್ಟಾಪ್ ಮಾಡಿಸಿದ್ವಿ. ಇನ್ನೊಬ್ಳು 6ನೇ ಕ್ಲಾಸ್ ಓದ್ತಾವಳೆ. ನನ್ನ ಮಿಸ್ಸಸ್ಸು ಇಲ್ಲೇ ಪಕ್ಕದಲ್ಲಿ ಏರಿಯಾದಲ್ಲಿ ಇರೋದು, ಹಾಗಾಗಿ ಮನೇಲಿ ಕೆಲಸ ಮಾಡ್ಕೊಂಡು ಚೆನ್ನಾಗಿ ನಮಗೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾವ್ರೆ, ಪರವಾಗಿಲ್ಲ ಚೆನ್ನಾಗವ್ರೆ. ನಮ್ಮ ಅಕ್ಕ ಅಕ್ಕಪಕ್ಕನೇ ಇರೋದು ಇಬ್ಬರು, ಆಗಾಗ ಒತ್ತಾಯ ಇರ್ತಾರೆ, ಹೋಗ್ತಾ ಇರ್ತಾರೆ, ಚೆನ್ನಾಗಿದ್ದೀವಿ. ನಮ್ಮ ಅಣ್ಣ ಮಕ್ಕಳು ಆಗಾಗ ಬರ್ತಾ ಇರ್ತಾರೆ, ಇಲ್ಲ ನಾವು ಹೋಗ್ತಾ ಇರ್ತೀವಿ, ನೋಡ್ಕೊ ಬರ್ತಾ ಇರ್ತೀವಿ, ನಮ್ಮ ಅತ್ತಿಗೆ ಜೊತೆ ಮಾತಾಡ್ಕೊಂಡು ಬರ್ತಾ ಇರ್ತೀವಿ, ಚೆನ್ನಾಗಿದ್ದೀವಿ. ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ. ನಮ್ಮ ಮನೆ ಅವರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ತಾಯಿಗೆ, ನಮ್ಮ ಅಣ್ಣನ ಮನೆಗೆ ಎಲ್ಲ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಇರಬೇಕು ನಮ್ಮ ಮೇಲೆ, ಯಾಕಂದರೆ ನಾವು ಏನಾದ್ರು ತಪ್ಪಾಗಿ ಹೇಳಿದರೆ ಡೇವಿಡ್ ನನ್ನ ಸಂಸಿ ಏನೋ ಹೇಳ್ತಾರಲ್ಲ, ಎಲ್ಲ ನಿಂದೆ ಎಲ್ಲ ನೀನೆ ಅಂತ. ಹಾಗಾಗಿ ನಮಸ್ತೆ. ತುಂಬ ಚೆನ್ನಾಗಿ ಮಾತಾಡಿದೆ ಕಣ. ತಾಯಿ ಪ್ರೀತಿಗೆ ಧರ್ಮ ಇಲ್ಲ ಕಣ, ಎಲ್ಲ ಧರ್ಮಗಳ ಮೂಲ ಆಧಾರ ಕಣ ತಾಯಿ. ತುಂಬ ಸಂತೋಷ, ಆದರೆ ಒಂದು ತಪ್ಪು ಮಾತಾಡಿಬಿಟ್ಟೆ ಕಣ. ನೀನು ಓದೋ ಆಸೆ ಪಡೋ ಮಕ್ಕಳನ್ನು ನಿಲ್ಲಿಸೋದು ಮಹಾಪಾಪ, ಓದೋಕ್ಕೆ ಇಷ್ಟಪಡದೇ ಇರೋ ಮಕ್ಕಳನ್ನು ಓದಿಸೋದು ಮಹಾಪಾಪ. ಅದು ಹೆಂಗೋ ನಿನ್ನ ಮನಸ್ಸು ಬಂತು ಓದೋ ಮಗುನ ಬಿಡಿಸ್ಬಿಟ್ಟೆ ಸಮಾಜದ ದೆಸೆಯಿಂದ ಅಂತ. ಏಯ್, ನಮ್ಮ ಭಾರತೀಯ ಸಂವಿಧಾನ ಇದ್ದಷ್ಟು ಸ್ಟ್ರಾಂಗ್ ಪ್ರಪಂಚದಲ್ಲಿ ಯಾವ ಸಂವಿಧಾನ ಇಲ್ಲ. ಹೆಣ್ಮಕ್ಳು ಅರ್ಧರಾತ್ರಿ ಆಚೆ ಹೋದರೂ ಸೇಫ್ ಆಗಿರ್ತಾರೆ, ಭಯ ಬೀಳ್ಬೇಡ. ಈ ರೀತಿ ಎಲ್ಲ ನೀನು ಮಾಡಿದ್ರೆ ನಿನ್ನ ಜೊತೆ ಮಾತಾಡೋದಿಲ್ಲ ಅಹೋರಾತ್ರ.
ಓದೋ ಮಗುನ ಓದ್ ಬಿಡಿಸೋದಕ್ಕೆ ಅಂತ ಹೇಳೋಕ್ಕೆ ಧೈರ್ಯ ಆದರೆ ಹೆಂಗೆ ಬಂತು ನಿನಗೊ ಪಾಪಿಷ್ಟ? ಓದಿಸ್ತೀನಿ ಅಂತ ಹೇಳು. ಆ ಮಗುನೇ ನಾನು ಓದಲ್ಲ ಅಂದರೆ ಸುಮ್ಮನಾಗಬೇಕಷ್ಟೆ. ಇನ್ನು ಆಶೀರ್ವಾದ ವಿಚಾರಕ್ಕೆ ಬಂದರೆ ಅವರತ್ರ ಯಾರೋ ಇರುವೆ ಆಶೀರ್ವಾದ ನಿನಗೆ, ಆನೆ ಆಶೀರ್ವಾದನೇ ನಿಮ್ಮ ಕುಟುಂಬಕ್ಕಿದೆ. ಒಳ್ಳೆಯದಾಗಲಿ, ಧನ್ಯವಾದ ಅಹೋರಾತ್ರ. ಬದಿ ನಾವು ಇರೋದು ಇಲ್ಲಿ ಸ್ಲಮ್ಮೆ ಒಂಥರ ಇದು, ಹಾಗಾಗಿ ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ನಾವು ದೂರ ಕೆಲಸಕ್ಕೆ ಹೋಗ್ತೀವಲ್ಲ, ಅವ್ರ ತಾಯಿ ಮನೇಲಿ ಇರ್ತಾರೆ, ಹಾಗಾಗಿ ನಾನು ನೋಡ್ಕೊಳಕ್ಕೆ ಚೆನ್ನಾಗಾಗಲ್ಲ ಆ ಮಕ್ಕಳಿಗೆ ಅಂತ. ನಾಳೆ ದಿವಸ ಏನಾರ ಕೆಟ್ಟದಾಗಿ ನಡೆದ್ರೆ ನಮ್ಮ ಹೆಸರು ಹಾಳಾಗುತ್ತೆ. ನಾವು ಭಾಳ ಶ್ರಮೆಯಿಂದ ಭಾಳ ಶ್ರದ್ಧೆಯಿಂದ ಜೀವನ ಮಾಡ್ಕೊಳಿತಾ ಇದ್ದೆವು, ಹೆಸರು ಹಾಳಾಗ್ಬಾರ್ದು ಅಂದ್ಬಿಟ್ಟು ನಾನು ಇದು ಮಾಡಿದೆ. ನೋಡೋಣ, ಈಗ ಮನೆ ಚೇಂಜ್ ಮಾಡಿದ್ರೆ ನಾನು ಖಂಡಿತ ನಾನು ಫಸ್ಟ್ ಪಿಯುಗೆ ಸೇರಿಸ್ತೀನಿ, ನಿಮ್ಮ ಮಾತು ಕೇಳ್ಕೊಂಡು ಸೇರಿಸ್ತೀನಿ. ಆಮೇಲೆ ನಾನು ಶಿವಮೊಗ್ಗ ಬಂದರೆ ನಿಮಗೆ ಫೋನ್ ಮಾಡ್ತೀನಿ, ಒಂದು 2 ದಿವಸ 3 ದಿವಸ ಇರ್ತೀನಿ ಅಲ್ಲಿ. ನೀವು ಹಾಗಾಗಿ ಹಾಗೆ ಬಂದರೆ, ಇಲ್ಲ ಕರ್ಕೊಂಡು ಹೋಗಿ ಅಂದರೆ ನಾನು ಕರ್ಕೊಂಡು ಹೋಗಿ ನಿಮ್ಮನ್ನು ಎಲ್ಲ ತೋರಿಸ್ಕೊಂಡು ವಾಪಸ್ಸು ನಾನು ಬರ್ತೀನಿ. ಬದಿ ಒಳ್ಳೇದು ಹೇಳಿದ್ರಿ ನೀವು, ನಾನು ಓದಿಸ್ತೀನಿ ಬಿಡಿ. ಈಗ ಅವಳು ಓದಲ್ಲ ಅಂದರೆ ನಾನು ಸ್ಟಾಪ್ ಮಾಡಿಸ್ತೀನಿ. ಈಗ ಮನೆ ಚೇಂಜ್ ಆಗಲ್ಲ, ಈ ಕರೋನಾ ಎಲ್ಲ ಮುಗಿದ ಮೇಲೆ ನಾನು ರಜಾ ಎಲ್ಲ ನಾನು ಮನೆ ಚೇಂಜ್ ಮಾಡೋದು ಸ್ವಲ್ಪ ಯೋಚನೆ ಮಾಡಿದೆ. ಚಿಕ್ಕ ಮನೆ ನಮ್ಮದು, ಮಕ್ಕಳಿಗೆಲ್ಲ ಮಲಿಕೊಳ್ಳೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ಹಾಗಾಗಿ ನಾನು ಇವತ್ತೇ ಹೋಗಿ ಮನೆ ನೋಡ್ಕೊಂಡು ಬಂದಿದ್ದೀನಿ. ಹೊಸ ಮನೆಗೆ ಹೋಗ್ತಾ ಇದ್ದೀವಿ, ದಯವಿಟ್ಟು ನೀವು ಆಶೀರ್ವಾದ ಮಾಡಿ. ಹೊಸ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆಶೀರ್ವಾದ ಮಾಡಿ. ನಾನು ಮನೆಗೆ ಹೋಗಿ ಸಂತೋಷವಾಗಿರಲಿ, ಖುಷಿಯಾಗಿರಲಿ ಅಂತ ಆಶೀರ್ವಾದ ಮಾಡಿ ಬದಿ. ನಾನು ಶಿವಮೊಗ್ಗ ಹೋದ ತಕ್ಷಣ ಇಲ್ಲ ಓಡೋ ಟೈಮಲ್ಲಿ ನಿಮಗೆ ಫೋನ್ ಮಾಡ್ತೀನಿ ಬದಿ. ನಮ್ಮ ಜೊತೆ ಹೀಗೆ ನೀವು ಮಾತಾಡ್ಕೊಂಡು ಆಶೀರ್ವಾದ ನಮ್ಮ ಮೇಲೆ ಮಡಿಕೊಂಡಿದ್ರೆ ಸಾಕು ಬದಿ, ಭಾಳ ಖುಷಿ ಆಗ್ಬಿಟ್ಟೆ, ನನಗೆ ಭಾಳ ಖುಷಿ ಆಯ್ತು. ಏಯ್, ನಿನಗೆ ಅಲ್ಲ ಕಣ, ಟೋಟಲ್ ಕರ್ನಾಟಕಕ್ಕೆ ಸ್ನೇಹಿತನ ಥರ ನೋಡಿದ್ರೇ ನಿಮ್ಮನ್ನು ಅಹೋರಾತ್ರ ಇಷ್ಟಪಡೋದು. ಗುರು ಗಿರು ಆಶೀರ್ವಾದ ಅದು ಇದು ಅಂದಿದ್ದೀರಿ ಅಂದರೆ ದೂರ ಆಗ್ಬಿಡ್ತೀರಿ ಹೇಳ್ತಾಯಿನಿ. ಏನೋ ನಿನ್ನ ವಿದ್ಯೆಯಲ್ಲಿ ನೀನು, ಇವನು ವಿದ್ಯೆಯಲ್ಲಿ ಇವನು, ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾ ಇರೋದಷ್ಟೇ. ಗುರು ಗಿರು ಮಾಡಿದೆಯಾ ಅಷ್ಟೇ. ಧನ್ಯವಾದ ಅಹೋರಾತ್ರ.